ಇದು ಈ ಜಮಾನ ಅಂದರೆ ಹಂಗೆ ಅಲ್ವಾ, ಕಾಲ ಅಂದರೆ ಹಂಗೆ. ಯಾರಾದರೂ ಬಿದ್ದರೆ ಇನ್ನೂ ಬೀಳ್ಸಕ್ಕೆ ಬರ್ತಾರೆ, ಕೈ ಹಿಡಿದು ಎಪ್ಸಕ್ಕೆ ಬರಲ್ಲ. ಅಟ್ ದ ಸೇಮ್ ಟೈಮ್ ಕೆಟ್ಟ ಸಮಯ ಬಂದರೆ ಬಿಟ್ಟು ಹೋಗ್ತಾಯಿದ್ದಾರೆ ಅಂದರೆ ಅವ್ರು ನಿಜಕ್ಕೂ ರಿಯಲ್ ಫ್ರೆಂಡ್ಸ್ ಅಲ್ಲ, ಅಥವಾ ರಿಯಲ್ ಸಾಥಿಗಳು, ರಿಯಲ್ ಸಂಗಾತಿಗಳು ಅಲ್ಲ ಅಂತ ನನಗೆ ಅನಿಸುತ್ತೆ. ಬ್ಲಾಕ್ ಎಂಬ ಆಪ್ಷನ್ ನಮ್ಮ ವಾಟ್ಸಪ್ಪಿಂದ ಹಿಡಿದು ಪ್ರತಿಯೊಂದು ಪ್ಲಾಟ್ಫಾರ್ಮಲ್ಲಿ ನಮ್ಮ ಹತ್ರ ಬ್ಲಾಕ್ ಆಪ್ಷನ್ ಇದೆ. ಇದು ಎಲ್ಲೋ ಒಂದು ಕಡೆ ಸುಮ್ಮನೆ ಬ್ಲಾಕ್ ಮಾಡಿದರೆ ಈ ಮೆಸೇಜಸ್ಸು, ಅಶ್ಲೀಲ ಮೆಸೇಜಸ್ಸು ಸರಿ ಹೋಗ್ತಾ ಇತ್ತು. ಇಲ್ಲಾಂದರೆ ಕಾನೂನು ಕೈ ಹಿಡಿಬೋದು ನಾವು. ಸರ್, ನನಗೆ ಹೆಲ್ಪ್ ಮಾಡಿ, ನನಗೆ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ, ನನಗೆ ನಿಮ್ಗೆ ಹೇಳಿಬಿಟ್ಟಿದ್ದಾರೆ ಅಂತ ಅವರು ಸಹಾಯಕ್ಕೆ ಬಂದಿದ್ದಾರೆ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಂಜೆ ವಾಣಿ, ನಾನು ಶ್ರುತಿ ನೀರಾಯ. ವೀಕ್ಷಕರೇ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಆರೋಪದ ಮೇಲೆ ಅರೆಸ್ಟ್ ಆಗಿರುವಂತಹ ಪ್ರಕರಣ ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇರುವಂಥದ್ದು. ಸಾಕಷ್ಟು ಜನ ಸೆಲೆಬ್ರಿಟಿಗಳಿರ್ಬೋದು, ಹಾಗೆ ನಟಿಯರಿರ್ಬೋದು, ಇದ್ರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸೊ ಇನ್ನೂ ಕೂಡ ತನಿಖೆ ನಡೀತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ದರ್ಶನ್ ಅವರ ಜೊತೆ ಸಹನಟಿಯಾಗಿ ಆ್ಯಕ್ಟ್ ಮಾಡಿರುವಂತಹ ಸಂಜನಾ ಗಲ್ರಾಣಿ ಇದ್ದಾರೆ. ಬನ್ನಿ, ಅವ್ರ ಜೊತೆ ದರ್ಶನ್ ಅವ್ರ ಜೊತೆಗೆ ಇವರ ಒಡನಾಟ ಎಷ್ಟಿದೆ ಇವೆಲ್ಲವನ್ನ ಕೂಡ ಈ ಒಂದು ಕೇಸ್ನ ಬಗ್ಗೆ ಕೂಡ ಮಾತನಾಡ್ಸೋಣ. ಮೇಡಮ್ ನಮಸ್ತೆ. ನಮಸ್ತೆ, ಹೇಗಿದ್ದೀರಾ? ಓಕೆ ಮೇಡಮ್, ಇವಾಗ ಪ್ರಸ್ತುತವಾಗಿ ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇರುವಂಥದ್ದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅರೆಸ್ಟ್ ಆಗಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ, ಅಂದರೆ ಕೊಲೆ ಮಾಡಿರುವಂತಹ ಆರೋಪದ ಮೇಲೆ. ಸೊ ಇದು ಈ ಒಂದು ಸುದ್ದಿ ಕೇಳಿದ ತಕ್ಷಣ ನಿಮಗೆ ಏನನ್ಸಿತ್ತು? ಸೊ ನಿಮ್ಮ ರಿಯಾಕ್ಷನ್ ಬಗ್ಗೆ ಹೇಳೋದಾದರೆ. ಐ ಆಮ್ ಕಂಪ್ಲೀಟ್ಲಿ ಶಾಕ್. ಪ್ರತಿದಿನ ಎದ್ರೆ ಇದೊಂದು ಮುಗೀತಾ ಇನ್ನು ನಡೀತಾ ಇದೆಯಾ ಅಂತ ನನಗೆ ಅನಿಸ್ತಾ ಇದೆ. ಬಿಕಾಸ್ ನಾವು ದರ್ಶನ್ ಸರ್ನ ನಾವೆಲ್ಲರೂ ಕನ್ನಡ ಇಂಡಸ್ಟ್ರಿನಲ್ಲಿ ಎಷ್ಟು ಪ್ರೀತಿಸ್ತೀವಂದರೆ, ನಾವು ದಿನ ಮಾತಾಡಿಲ್ಲ ಅಂದರೂ ವರ್ಷಕ್ಕೆ ಒಂದು ಸಲ ಮಾತಾಡಿದ್ರು, ಎಲ್ಲೂ ಕಾಣಿಸ್ಕೊಂಡ್ರು. ಅವ್ರು ಚೆನ್ನಾಗಿದ್ದಾರಲ್ಲ, ಅವ್ರ ಪರಿವಾರದ ಜೊತೆ ಇದ್ದಾರಲ್ಲ, ಸುಖ ಅನುಭವಿಸ್ತಾ ಇದ್ದಾರಲ್ಲ, ಇನ್ನು ಸಿನಿಮಾಸ್ ನಡೀತಾ ಇದೆಯಲ್ಲ, ಇನ್ನೇನು ಅವ್ರ ನೆಕ್ಸ್ಟ್ ಸಿನಿಮಾ ಬರುತ್ತಲ್ಲ ಅಂತ ಒಂದು ನಿರೀಕ್ಷಣೆಯಲ್ಲಿರ್ತೀವಿ ಮತ್ತು ಒಂದು ಭರವಸೆಯಲ್ಲಿರ್ತೀವಿ. ಬಟ್ ಎಲ್ಲೋ ನಮ್ಮ ಕುಟುಂಬದ ಕನ್ನಡ ಇಂಡಸ್ಟ್ರಿ ಕುಟುಂಬದ ದರ್ಶನ್ ಆದವರು ಈಗ ಇಷ್ಟೆಲ್ಲ ದುವಿದಿನಲ್ಲಿದ್ದಾರೆ ಅಂತ ನೋಡಿಬಿಟ್ಟು ತುಂಬ ತುಂಬ ಮನಸ್ಸಿಗೆ ಬೇಜಾರಿದೆ. ಮನ್ಸು ಭಾರಿ ಇದೆ, ತೂಕ ಇದೆ, ಒಂದು ಹೆವಿ ವೇಟ್ ಥರ ಇದೆ. ಲಾಸ್ಟ್ 15 ಡೇಸಿಂದ ಇದೆಲ್ಲ ನಡೀತಾ ಇದೆ. ಆಲ್ಮೋಸ್ಟ್ 11 ಡೇಸ್ ಆಯಿತು. ಇವತ್ತು ಐ ಥಿಂಕ್ ಅವ್ರನ್ನ ಕೋರ್ಟಲ್ಲೂ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. 10 ಡೇಸ್ ಕಸ್ಟಡಿ ಆಗಿದೆ. ಆ್ಯಂಡ್ ಈ ಸೆನ್ಸೇಷ್ನಲಿಸಮ್ ಸ್ಟಾರ್ಟ್ ಆಗಿ ರಿಯಲಿ ಫೀಲಿಂಗ್ ಯು ನೋ ವೆರಿ ವೆರಿ ಬ್ಯಾಡ್ ಫಾರ್ ವಾಟ್ ಎವರ್ ಇಸ್ ಹ್ಯಾಪನಿಂಗ್. ಆ್ಯಂಡ್ ನಮ್ಮ ಕಂಟ್ರೋಲಲ್ಲಿ ಏನೂ ಇಲ್ಲ, ನಾವು ಬರೀ ಕೂತ್ಕೊಂಡು ನೋಡೋಕ್ಕೆ ಆಗುತ್ತೆ ಮತ್ತು ದೇವರಲ್ಲಿ ಪ್ರಯತ್ನ ಮಾಡಬೇಕು. ಯಾಕೆ ಈ ಥರ ಆಗೋಯಿತು ಮತ್ತು ಈ ಒಂದು ವಿಕ್ಟಿಮ್ ಆದ ರೇಣುಕಾಸ್ವಾಮಿ ಅವರ ಪರಿವಾರಕ್ಕೆ ಶಕ್ತಿ ಕೊಡು ದೇವರೇ. ಅಟ್ ದ ಸೇಮ್ ಟೈಮ್ ನಮ್ಮ ದರ್ಶನ್ ಸರ್ದು ಡೈರೆಕ್ಟಾಗಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇರಬಾರ್ದು ಅಂತ, ಎಲ್ಲೋ ಒಂದು ಕಡೆ ಅವ್ರು ಬೇಗ ಆಚೆ ಬರಬೇಕು ಬೇಲಲ್ಲಿ ಅಂತ ತುಂಬ ಒಂದು ಪ್ರೇಯರ್ ಮಾಡ್ತಾ ಇದ್ದೀನಿ ನಾನು. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಡಿ ಬಾಸ್ ಅವರು, ಅಂದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಅಂದರೆ ತಪ್ಪು ಮಾಡಿರ್ಬೋದು ಅಂತ ನಿಮ್ಗೆ ಅನಿಸುತ್ತಾ, ಅಥವಾ ಏನೋ ಒಂದು ತಪ್ಪಿ ನಡೆದಿದೆ ಘಟನೆ ಅಂತ ಅನಿಸುತ್ತಾ ನಿಮಗೆ ಈ ವಿಚಾರದ ಬಗ್ಗೆ ಮಾತನಾಡೋದಾದರೆ? ದರ್ಶನ್ ಸರ್, ನನಗೆ ಗೊತ್ತಿರೋ ದರ್ಶನ್ ಸರ್ ಕೈ ಮಾಡಲ್ಲ, ಖಂಡಿತ ಅವ್ರ ಪಾಡಿಗೆ ಅವ್ರ ಕೈ ಎತ್ತಿ ಹೊಡೆಯಲ್ಲ ಅಂತ ನನಗೊಂದು ಭರವಸೆ ಇದೆ. ಅದು ಕೂಡ ಇಂಥ ಒಂದು ಬಡೂರ್ ಫ್ಯಾಮಿಲಿಯಲ್ಲಿ ಇದ್ದವ್ರನ್ನ ಅಥವಾ ಒಂದು ಫ್ಯಾನ್ ಥರ ವ್ಯಕ್ತಿ ಇರೋರನ್ನ, ಖಂಡಿತವಾಗ್ಲೂ ಅವರು ಅಷ್ಟು ಕ್ರೂರ ಅಲ್ವೇ ಅಲ್ಲ. ಬಟ್ ಇಲ್ಲಿ ಏನೋ ಸ್ವಲ್ಪ ಮಾಡಲಿಕ್ಕೆ ಹೋಗಿಬಿಟ್ಟು ಏನೋ ಸಿಚುವೇಶನ್ನೇ ಕೈಯಿಂದ ಆಚೆ ಹೊರಟೋಗಿದೆ ಅಂತ ನಮಗೆಲ್ಲರಿಗೂ ಕಾಣಿಸ್ತಾ ಇದೆ. ಬಟ್ ಅವ್ರಿಗೆ ಬಹುಶಃ ಪರಿಚಯ ಇದ್ದವರು ಇದು ಮಾಡಿರ್ತಾರೆ. ಆ್ಯಂಡ್ ದರ್ಶನ್ ಅವ್ರು ಈ ಥರ ಮಾಡೋಕ್ಕೆ ಅಸಾಧ್ಯ ಅಂತ ನನಗೆ ನನ್ನ ಮನಸ್ಸು ಹೇಳುತ್ತೆ. ಬಟ್ ನಾವು ನಡೀತಾ ಇರೋ, ನೀವೇ ಈಗ ನಿಮ್ಮ ಪ್ರಶ್ನೆನಲ್ಲೇ ಹೇಳಿದ್ರಿ ವಿಚಾರಣೆ ನಡೀತಾ ಇದೆ ಅಂತ. ಸೊ ಈ ವಿಚಾರಣೆ ಏನು ನಡೀತಾ ಇದೆ, ನಾವು ಆ ವಿಚಾರಣೆಗೆ ನಾವು ಗೌರವ ಕೊಟ್ಟು, ಪೊಲೀಸರವರಿಗೆ ಅವರ ಮಾಡ್ತಾ ಇರೋ ಇಷ್ಟು ಕಷ್ಟಪಟ್ಟು ಕೆಲಸಕ್ಕೆ ನಾವು ಗೌರವ ಕೊಟ್ಟು, ಆ ವಿಚಾರಣೆಯ ಒಂದು ಪರಿಣಾಮ ಏನಿದೆಯೋ, ಆ ಚಾರ್ಜ್ ಶೀಟ್ ಏನಿದೆಯೋ ಅದಕ್ಕೆ ನಾವು ವೇಟ್ ಮಾಡಬೇಕು ತಪ್ಪ. ಇವ್ರು ಇದೇ ಮಾಡಿದ್ದಾರೆ ಅಂತ ಒಂದು ನಿರ್ಧಾರಕ್ಕೆ ಹೋಗ್ಬಿಟ್ಟು ಯಾರಿಗೂ ನಮ್ಮ ಕಣ್ಣಲ್ಲಿ ನಮ್ಮ ಮನಸ್ಸಲ್ಲಿ ನಾವು ಅಪರಾಧಿ ಅಂತ ಘೋಷಿತ ಮಾಡಬಾರ್ದು. ಹೌದು, ಅವರು ಆರೋಪಿಯಾಗಿದ್ದಾರೆ, ನಾನು ಒಪ್ಕೊಳ್ತೀನಿ. ಬಟ್ ಆರೋಪಿಗೂ ಅಪರಾಧಿಗೂ ತುಂಬ ತುಂಬ ವ್ಯತ್ಯಾಸ ಇದೆ. ಇನ್ನು ಸಮಯನೇ ಪ್ರತಿಯೊಂದಕ್ಕೆ ತೀರ್ಪು ಕೊಡುತ್ತೆ. ಬಟ್ ಇದಕ್ಕೆ ನಾವು ಈಗ ಒಂದು ಜಜ್ಮೆಂಟ್ ಪಾಸ್ ಮಾಡೋ ಅಧಿಕಾರ ನಮಗಿಲ್ಲ, ನಾವು ಯಾವ ತೀರ್ಪಕ್ಕೂ ಬರೋ ಅಧಿಕಾರನೂ ನಮಗಿಲ್ಲ ಅಂತ ನನಗನ್ಸುತ್ತೆ.
ಅಂದರೆ ಈ ಹಿಂದೆ ಕೂಡ ಸಾಕಷ್ಟು ವಿವಾದ ಬಂದಿತ್ತು ಮೇಡಮ್. ಅಂದರೆ ಈಗ ವಿಜಯಲಕ್ಷ್ಮಿ ಅವರ ಪತ್ನಿ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಅದಾದ ಮೇಲೆ ಒಂದಲ್ಲ ಒಂದು ಘಟನೆಗಳು ನಡೀತಾ ಬಂತು, ನಾವು ನೋಡ್ತಾನೆ ಬಂದಿದ್ದೀವಿ. ಹಾಗಾಗಿ ಇವಾಗ ಇದೊಂದು ತುಂಬ ದೊಡ್ಡ ಮಟ್ಟಿಗೆ ನಡೆದೋಯಿತು. ಒಂದು ಕೊಲೆಯಲ್ಲಿ ಅನ್ನುವಂಥದ್ದು ಒಂದು ವಿಚಾರ, ಕೊಲೆ ಆಯಿತು ಒಂದು ಸಾಮಾನ್ಯ ವ್ಯಕ್ತಿದು ಅನ್ನುವಂಥದ್ದು. ಸೊ ಹಾಗಾಗಿ ಸೆಲೆಬ್ರಿಟಿ ಅಂತ ಬಂದಾಗ ಸಾಮಾನ್ಯ ಜನರ ಥರ ಒಂದಿಷ್ಟು ಡೌಟ್ ಇರುತ್ತೆ. ಸಾಮಾನ್ಯ ಜನ ಹೇಗೆ ಸೆಲೆಬ್ರಿಟಿ ಆಗಿ ಈ ತರಹ ಕೊಲೆ ಮಾಡಿಸಿರುವಂಥದ್ದು ಅಥವಾ ಮಾಡಿರುವಂಥದ್ದು ಅನ್ನುವಂಥದ್ದು, ಇದನ್ನು ಹೇಗೆ ನೀವು ಜಸ್ಟಿಫೈ ಮಾಡ್ತೀರಾ? ಸಾಮಾನ್ಯ ವ್ಯಕ್ತಿ ಆಗಿದ್ದರೆ ಈ ಥರ ಎಲ್ಲ ನಡೀತಾ ಇತ್ತಾ ಹೇಗೆ ಅನ್ನುವಂಥದ್ದು? ಇದು ಏನು ಸಾಮಾನ್ಯ ವ್ಯಕ್ತಿನೋ ಅಸಾಮಾನ್ಯ ವ್ಯಕ್ತಿನೋ ಸೆಲೆಬ್ರಿಟಿನೋ ಇದೆಲ್ಲ ನಾನು ಬಿಲೀವ್ ಮಾಡಲಿಕ್ಕೆ ಇಷ್ಟಪಡಲ್ಲ. ಈ ಒಂದು ಏನು ಸಿಚುವೇಶನ್ ಆಗಿದೆಯೋ ಇದು ಯಾರ ಜೀವನದಲ್ಲೂ ಆಗಬಾರ್ದು, ವಿಕ್ಟಿಮ್ ಜೀವನದಲ್ಲೂ ಆಗಬಾರ್ದು, ಮತ್ತು ಸೆಲೆಬ್ರಿಟಿ ಜೀವನದಲ್ಲೂ ಇಂಥ ಒಂದು ಘಟನೆ ಮಾಡೋಕ್ಕೆ ಹೋಗಬಾರ್ದು ಅಥವಾ ಈ ಥರ ಒಂದು ಯೋಚನೆಯೂ ಇರಬಾರ್ದು. ಇದನ್ನು ನಾನು ಖಂಡಿತವಾಗ್ಲೂ ಖಂಡಿಸ್ತೀನಿ. ಆ್ಯಂಡ್ ಜಸ್ಟಿಸ್ ಅನ್ನೋದು, ನ್ಯಾಯ ಅನ್ನೋದು ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಒಂದೇ. ಅದು ನೀವು ಮಿನಿಸ್ಟರೇ ಆಗಿರ್ಬೋದು, ಸೆಲೆಬ್ರಿಟಿನೇ ಆಗಿರ್ಬೋದು, ಅಥವಾ ಸಾಮಾನ್ಯ ವ್ಯಕ್ತಿನೇ ಆಗಿರ್ಬೋದು. ನನಗೆ ರೇಣುಕಾಸ್ವಾಮಿ ಅವ್ರಿಗೆ ಖಂಡಿತವಾಗ್ಲೂ ಒಂದು ನ್ಯಾಯ ದೊರಕಬೇಕು ಅಂತ ಅನಿಸುತ್ತೆ. ಒಳ್ಳೆ ಸಮಯದಲ್ಲಿ ನಾನು ಫ್ಯಾನ್ ಆಗಿರ್ತೀನಿ, ಕೆಟ್ಟ ಸಮಯದಲ್ಲಿ ನಾನು ಫ್ಯಾನ್ ಆಗಿರಲ್ಲ. ಒಂದಷ್ಟು ಬೇಗ ಬೇಗ ತೀರ್ಪಲ್ಲಿ ಬಂದುಬಿಡ್ತೀನಿ, ಇವ್ರು ಹೇಗೆ ಅವ್ರು ಹಂಗೆ ಅಂತ ಅಂದ್ಕೊಂಡ್ರೆ ಅವ್ರು ನಿಜವಾದ ಫ್ಯಾನೇ ಅಲ್ಲ. ನಿಜವಾದ ಫ್ಯಾನ್ಸ್ ಬಂದು ಏನೇ ಆದರೂ ನಿಜ ಬರೋ ಮುಂಚೆ ಒಂದು ನಂಬಿಕೆ ಜೊತೆ ಇರ್ತಾರೆ, ಇಲ್ಲ ನಮ್ಮವರು ಇವರು ಈ ಥರ ಮಾಡಲ್ಲ ಅಂತ. ಸೊ ಐ ಥಿಂಕ್ ಫ್ಯಾನ್ಸು ಆ ಥರನೇ ಯೋಚನೆ ಮಾಡ್ತಾರೆ. ಅಂದರೆ ಕೆಲವೊಬ್ಬರು ಸೆಲೆಬ್ರಿಟಿಗಳು ರಿಯಾಕ್ಷನ್ ಕೊಟ್ಟಿದ್ದಾರೆ, ಇನ್ನು ಕೆಲವೊಬ್ಬರು ಸುಮ್ಮನೆ ಸೈಲೆಂಟ್ ಆಗಿದ್ದಾರೆ. ಯಾಕಂದರೆ ಅವ್ರ ಜೊತೆ ಇರೋರು ಯಾವತ್ತೂ ಓಡಾಡ್ತಿದ್ದವರು, ಸಾಕಷ್ಟು ಜನ ಇದ್ದಾರೆ ಅವ್ರ ಜೊತೆನೇ ಇರೋರು ಡಿಬಾಸ್ ಅಂತ ಅಂದ್ಕೊಂಡು. ಸೊ ಅಂಥವ್ರು ಇವಾಗ ರಿಯಾಕ್ಟೇ ಮಾಡ್ತಿಲ್ಲ ಕೆಲವೊಬ್ಬರು, ಕೆಲವೊಬ್ಬರು ಅಷ್ಟೇ ಮಾತನಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು? ಇವಾಗ ಸ್ವಲ್ಪ ದೂರ ಆಗಿದ್ದಾರೆ ಅಂತ ಅನಿಸ್ತಾ ಇದೆಯಾ? ಇದು ಈ ಜಮಾನ ಅಂದರೆ ಹಂಗೆ ಅಲ್ವಾ, ಕಾಲ ಅಂದರೆ ಹಂಗೆ. ಯಾರಾದರೂ ಬಿದ್ದರೆ ಇನ್ನೂ ಬೀಳ್ಸಕ್ಕೆ ಬರ್ತಾರೆ, ಕೈ ಹಿಡಿದು ಎಪ್ಸಕ್ಕೆ ಬರಲ್ಲ. ಅಟ್ ದ ಸೇಮ್ ಟೈಮ್ ಕೆಟ್ಟ ಸಮಯ ಬಂದರೆ ಬಿಟ್ಟು ಹೋಗ್ತಾ ಇದ್ದಾರಂದರೆ ಅವ್ರು ನಿಜಕ್ಕೂ ರಿಯಲ್ ಫ್ರೆಂಡ್ಸ್ ಅಲ್ಲ, ಅಥವಾ ರಿಯಲ್ ಸಾಥಿಗಳು ರಿಯಲ್ ಸಂಗಾತಿಗಳು ಅಲ್ಲ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಅಂಥವ್ರ ಜೊತೆ ನಾವು ಇರಲೂಬಾರ್ದು ಅಂತ ನನಗೆ ಅನಿಸುತ್ತೆ. ನನ್ನ ಜೊತೆನೂ ಲೀಗಲ್ ಇಶ್ಯೂಸ್ ಆಗಿದೆ. ಸೊ ಅದಾದಮೇಲೆ ನಾನು ಲೀಗಲ್ ಇಶ್ಯೂಯಿಂದ ಆಚೆ ಬಂದಾದಮೇಲೆ ನನಗೆ ಯಾರು ಫೋನ್ ಮಾಡಿಬಿಟ್ಟು ನನಗೆ ಸ್ನೇಹಿತರಾಗಿ ನನ್ನ ಹತ್ರ ಬಂದರೂ ನಾನು ಅವ್ರನ್ನ ಇಟ್ಕೊಂಡೆ. ನಾನು ಒಬ್ಬರಿಗೂ ಬಹುಶಃ ನಾನು ಹಾಗೆ ನಾನೇ ಫೋನ್ ಮಾಡಿಬಿಟ್ಟು ನಿನ್ನ ಜೊತೆ ನಾನು ಫ್ರೆಂಡ್ ಇರಬೇಕು ಅಥವಾ ಫ್ರೆಂಡ್ ಆಗೋ ಪ್ರಯತ್ನ ಮಾಡೋದು ನಾನು ಮಾಡೇ ಇಲ್ಲ. ಬಟ್ ಅಷ್ಟಕ್ಕಷ್ಟೇ ನಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಯಾರು ಎಂಥವರು ಹೇಗೆ ಅಂತ. ಆ್ಯಂಡ್ ಅಷ್ಟು ಹಲ್ಕ ಇರೋರು, ಸಂಕಟ ಬಂದಾಗ ಜೊತೆಗಿಲ್ಲ, ಪ್ರಾಬ್ಲಮ್ ಆದಾಗ ಜೊತೆಗಿಲ್ಲ, ಅಷ್ಟು ಹಲ್ಕ ಇರೋರು ನಮ್ಮ ಜೀವನದಲ್ಲೂ ಯಾಕೆ ಅವಶ್ಯಕತೆ ಇದ್ದಾರೆ? ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಈ ಒಂದು ವಿಚಾರದಲ್ಲಿ ಎಲ್ಲಿ ಎಡವಿದ್ರು ಅಂತ ನಿಮ್ಗೆ ಅನಿಸುತ್ತೆ ಮೇಡಮ್? ಇದು ಖಂಡಿತವಾಗ್ಲೂ ತುಂಬ ಜಾಸ್ತಿ ಫೋಕಸ್ ಕೊಟ್ಬಿಟ್ರು ಈ ವಿಷಯದ ಮೇಲೆ ಅಂತ ನನಗೆ ಎಲ್ಲೋ ಒಂದು ಕಡೆ ಅನಿಸುತ್ತೆ. ಟೆಕ್ನಾಲಜಿ ಅನ್ನೋದು ಈಗ ಎಷ್ಟು ಅಡ್ವಾನ್ಸ್ ಇದೆ ಅದು ಉಪಯೋಗಕ್ಕೆ, ದುರುಪಯೋಗಕ್ಕಲ್ಲ. ನಮಗೆ ಯಾರಾದರೂ ಟ್ರೋಲ್ ಮಾಡಿದ್ರೆ, ಏನಾದರೂ ಹೇಳಿದರೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿ, ಫೇಸ್ಬುಕ್ ಓಪನ್ ಮಾಡಿ, ಯೂಟ್ಯೂಬ್ ಓಪನ್ ಮಾಡಿ, ನನ್ನ ಫೇಸ್ಬುಕ್ ಪೇಜಲ್ಲಿ 45 lakh ಫಾಲೋವರ್ಸ್, ಇನ್ಸ್ಟಾಗ್ರಾಮ್ 25 lakh ಫಾಲೋವರ್ಸ್, ಯಾರ್ಯಾರಿಗೆ ಪಾಠ ಹೇಳ್ತಾ ತಿರ್ಗೋದು? ಬ್ಲಾಕ್ ಎಂಬ ಆಪ್ಷನ್ ನಮ್ಮ ವಾಟ್ಸಪ್ಪಿಂದ ಹಿಡಿದು ಪ್ರತಿಯೊಂದು ಪ್ಲಾಟ್ಫಾರ್ಮಲ್ಲಿ ನಮ್ಮ ಹತ್ರ ಬ್ಲಾಕ್ ಆಪ್ಷನ್ ಇದೆ. ಇದು ಎಲ್ಲೋ ಒಂದು ಕಡೆ ಸುಮ್ಮನೆ ಬ್ಲಾಕ್ ಮಾಡಿದರೆ ಈ ಮೆಸೇಜಸ್ಸು, ಅಶ್ಲೀಲ ಮೆಸೇಜಸ್ಸು ಸರಿ ಹೋಗ್ತಾ ಇತ್ತು. ಇಲ್ಲ ಅಂದರೆ ಕಾನೂನು ಕೈ ಹಿಡಿಬೋದು ನಾವು. ಸರ್ ನನಗೆ ಹೆಲ್ಪ್ ಮಾಡಿ, ನನಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ನನಗೆ ಹಿಂಗೆ ಹೇಳಿಬಿಟ್ಟಿದ್ದಾರೆ ಅಂತ ಅವರು ಸಹಾಯಕ್ಕೆ ಬಂದೇ ಬರ್ತಾರೆ. ಇದೆಲ್ಲ ತುಂಬ ಅನಗತ್ಯ ಇರೋ ಒಂದು ಕಂಪ್ಲೀಟ್ಲಿ ಅನ್ನೆಸೆಸರಿ ಸಿಚುವೇಷನಲ್ಲಿ ಲ್ಯಾಂಡ್ ಅಪ್ ಆಗೋಗಿದೆ ಮತ್ತು ತುಂಬ ದೊಡ್ಡದಾಗೋಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ನನಗೆ ನನ್ನ ಮನಸ್ಸಲ್ಲಿ ನನಗೆ ತುಂಬ ನೋವು ಏನು ಕಾಡ್ತಾ ಇದೆ ಅಂದರೆ, ರೇಣುಕಾಸ್ವಾಮಿ ಬಂದು ಒಂದು ಚಿಕ್ಕ ಪರಿವಾರದ ಹುಡುಗ, ಒಂದು ಫಾರ್ಮಸಿನಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರ ಒಂದು ಮಗು, ಇನ್ನು ಹುಟ್ಟದೇ ಇರೋ ಮಗುಗೂ ನ್ಯಾಯ ಸಿಗಬೇಕು, ಅವರ ಗರ್ಭಿಣಿ ವೈಫ್ಗೂ ನ್ಯಾಯ ಸಿಗಬೇಕು, ತಂದೆ ತಾಯಿಗೂ ಖಂಡಿತವಾಗ್ಲೂ ನ್ಯಾಯ ಸಿಗಬೇಕು. ಆ್ಯಂಡ್ ಅವ್ರಿಗೆ ಮೋಸ ಆಗಬಾರ್ದು. ಅದು ಯಾರೇ ಇರಲಿ, ಅವರು ಕಂಪ್ಲೀಟ್ಲಿ ಕಾನೂನು ಪರವಾಗಿ ನಡೆಸ್ಕೊಬೇಕು ಆ್ಯಂಡ್ ಇವ್ರಿಗೆ ನ್ಯಾಯ ಸಿಕ್ಕಲೇಬೇಕು ಅಂತ ನನಗನ್ಸುತ್ತೆ. ಅಂದರೆ ಇವಾಗ ಈ ಒಂದು ಪ್ರಕರಣ ಆದಮೇಲೆ ಚಲನಚಿತ್ರ ಮಂಡಳಿಯಲ್ಲಿ ಕೂಡ ಒಂದಿಷ್ಟು ಮೀಟಿಂಗ್ ಆಯಿತು, ಸಭೆ ಮೇಲೆ ಸಭೆ ಮಾಡಿದರು. ಆ ಟೈಮ್ನಲ್ಲಿ ಡಿಬಾಸ್ ಅಂದರೆ ದರ್ಶನ್ ಅವರನ್ನು ಬ್ಯಾನ್ ಮಾಡಬೇಕು ಬೇಡವಾ ಅನ್ನೋಂಥ ವಿಚಾರ ಕೂಡ ಒಂದಿಷ್ಟು ಮಾತುಕತೆ ಕೂಡ ನಡೆಯಿತು. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್? ಅಂದರೆ ಈಗ ಬ್ಯಾನ್ ಮಾಡಬೇಕು ಅಂತ ನೀವು ಹೇಳ್ತೀರಾ ಅಥವಾ ಇಲ್ಲ ಅನ್ನುವಂಥದ್ದು, ಯಾವ ಥರ ನಿಮ್ಮ ಮಾತನ್ನು ಹೇಳ್ತೀರಾ?
ನೋಡಿ, ಆಲ್ರೆಡಿ ನಾವು ಕನ್ನಡ ಇಂಡಸ್ಟ್ರಿನಲ್ಲಿ ತುಂಬ ನೊಂದಿದ್ದೀವಿ. ಈಗ ದರ್ಶನ್ ಸರ್ ನಮ್ಮ ಮಧ್ಯದಲ್ಲಿ ಇಲ್ಲ, ಈ ಥರ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ. ಇದರ ಪರಿಣಾಮ ಇಂಡಸ್ಟ್ರಿ ಮೇಲೆ ತುಂಬಾ ಕೆಟ್ಟದು. ಈಗ ನಾವು ಬಾಲಿವುಡ್ ಥರ ಇಲ್ಲಿ 2,000-5,000 ಜನ ಅಲ್ಲ, ಇಲ್ಲಿ ಇಂಡಸ್ಟ್ರಿಯಲ್ಲಿ ಇರೋದೇ ನಿರ್ದೇಶಕರು, ನಿರ್ಮಾಪಕರು, ಕಲಾವಿದರು ಎಲ್ಲ ಸೇರಿಕೊಂಡು ಒಂದು 100-150-200 ಜನ. ಅದರಲ್ಲೂ ಈ ಥರ ಅದ್ದೂರಿ ಮಾರ್ಕೆಟ್ ಹೀರೋಗಳು ಬಂದು ಒಂದು 5-6 ಜನನೇ ಇರ್ಬೋದು ಅಂತ ನನ್ನ ಅನಿಸಿಕೆ. ಸೊ ಈ ಪ್ರಾಬ್ಲಮ್ ಬಂದಿರೋದ್ರಿಂದ ಆಲ್ರೆಡಿ ಶೂಟಿಂಗ್ ತಳ್ಳಿ ಹೋಗಿದೆ. ಹಿ ವಾಸ್ ದೇರ್ ಫಾರ್ ಶೂಟಿಂಗ್ ಆ್ಯಂಡ್ ಹಲವಾರು ಟೆಕ್ನಿಷಿಯನ್ಸ್ ಮೇಲೆ ಮತ್ತು ನಿರ್ದೇಶಕರು, ನಿರ್ಮಾಪಕರು, ಆ್ಯಕ್ಟರ್ಸು ಎಲ್ಲರ ಮೇಲೆ ಇದು ತುಂಬ ಒಂದು ಕೆಟ್ಟ ಪರಿಣಾಮ ಬೀಳುತ್ತೆ. ಇಟ್ಸ್ ಎ ಹ್ಯೂಜ್ ಲಾಸ್ ಫಾರ್ ಕನ್ನಡ ಇಂಡಸ್ಟ್ರಿ ಇಫ್ ದರ್ಶನ್ ಸರ್ ಡಸ್ ನಾಟ್ ಕಮ್ ಔಟ್ ಆಫ್ ದ ಟ್ರಬಲ್. ಆ್ಯಂಡ್ ಯಾರೇ ಒಂದು ಆರೋಪಿ ಆಗಿರಬಹುದು, ಅವ್ರು ಅಪರಾಧಿ ಅಂತ ಡಿಕ್ಲೇರ್ ಆಗಿಲ್ಲ ಅದ್ರ ಮುನ್ನ ಯಾರಿಗೂ ಬ್ಯಾನ್ ಮಾಡೋ ಹಕ್ಕು ಇಲ್ಲ. ನಾವು ಕೂತ್ಕೊಂಡು ಈಗಲೇ ಇವ್ರು ಮಾಡೇ ಮಾಡಿದ್ದಾರೆ ಅಂತ ಇವ್ರನ್ನ ಬ್ಯಾನ್ ಮಾಡೇ ಮಾಡೋಣ ಅಂತ ನಮ್ಗೆ ಮಾಡೋ ಅಧಿಕಾರನೇ ಇಲ್ಲ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಇದು ತುಂಬ ಅರ್ಲಿ ಸಿಚುವೇಶನು, ಇನ್ನೂ ಚಾರ್ಜ್ ಶೀಟೇ ನಮ್ಮ ಮುನ್ನ ಬಂದಿಲ್ಲ, ನಮ್ಮ ಮುಂದೆ ಬಂದಿಲ್ಲ. ದಯಾನಂದ್ ಸರ್ ಕಮಿಷನರ್ ಅವರು, ಅವ್ರನ್ನ ತುಂಬ ನಾನು ಗೌರವಿಸ್ತೀನಿ, ನಮ್ಮ ಬ್ಯಾಂಗ್ಳೂರ್ ಕಮಿಷನರ್, ಅವರು ಒಂದು ಮಾತು ಹೇಳಿದರು, 100 ಪ್ರಶ್ನೆಗಳಿಗೆ ಒಂದೇ ಉತ್ತರ ಕೊಟ್ಟರು. ವಿಚಾರಣೆ ಇನ್ನೂ ನಡೀತಾ ಇದೆ, ಈಗ ಏನಾದರೂ ಒಂದು ಮಾತು ಹೇಳೋದಕ್ಕೆ ತುಂಬಾ ಅರ್ಲಿ ಸ್ಟೇಜ್ ಆಗಿದೆ, ದಯವಿಟ್ಟು ನನಗೆ ಸಮಯ ಅವಕಾಶ ಕೊಡಿ ಅಂತ ಹೇಳಿದರು. ತಿರ್ಗಾ ಹಲವಾರು ಪ್ರಶ್ನೆಗಳು ಕೇಳಾಯಿತು, ತಿರ್ಗಾ ಅವ್ರ ಉತ್ತರ ಒಂದೇ ಆಗಿತ್ತು, ಇನ್ನೂ ಇಂಟರೋಗೇಷನ್ ನಡೀತಾ ಇದೆ. ಈಗಲೇ ನಾವು ಯಾರಿಗೂ ಇವರೇ ಮಾಡಿದ್ದಾರೆ, ಇವರೇ ಕೈ ಮಾಡಿದ್ದಾರೆ, ಇವರೇ ಹೊಡೆದು ಬಾಡಿ ಬಂದುಬಿಟ್ಟು ಲಾರಿಗೆ ಹೋಗಿ ಹೊಡೆದು ತಲೆ ಹಿಂಗಾಗೋಗಿದೆ, ಯಾರು ಕಣ್ಣಾಣೆ ನೋಡಿದ್ದಾರೆ, ಯಾರು ಒಫಿಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ? ಪೊಲೀಸರು ಒಫಿಷಿಯಲಾಗಿ ಹೇಳಿದ್ರ ದರ್ಶನ್ ಸರ್ ಕೈ ಮಾಡಿದ್ರು ಅಂತ? ಇಲ್ಲ. ಸೊ ಫಸ್ಟ್ ಆ್ಯಂಡ್ ಫಾರ್ ಆಲ್, ದರ್ಶನ್ ಸರ್ ಕೈ ಅವ್ರ ಪಾಡಿಗೆ ಅವರೇ ಮಾಡ್ತಾರೆ ಅಂತ ನನಗೆ ಅದೊಂದು ನಂಬಿಕೆನೇ ಬರ್ತಾ ಇಲ್ಲ. ಬಿಕಾಸ್ ಅವರಂಥ ವ್ಯಕ್ತಿ ಇಲ್ಲವೇ ಇಲ್ಲ ನನಗೆ ವೈಯಕ್ತಿಕವಾಗಿ. ಅವ್ರಿಗೆ ಗೊತ್ತು, ಅವ್ರು ಮಾತಾಡಿದ್ರು ಶೂಟಿಂಗ್ ಟೈಮಲ್ಲಿ, ಅರ್ಜುನ್ ಎಂಬ ಶೂಟಿಂಗ್ ಟೈಮಲ್ಲಿ, ಆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ತುಂಬ ಗೌರವ ಕೊಟ್ಬಿಟ್ಟು ನನ್ನ ಮಮ್ಮಿಗೂ ಅಮ್ಮ ಚೆನ್ನಾಗಿದ್ದೀರಾ ಅಂತಲೇ ಮಾತಾಡ್ತಾರೆ, ನನಗೂ ಅಮ್ಮ ಚೆನ್ನಾಗಿದ್ದೀರಾ ಅಂತಲೇ ಮಾತಾಡ್ತಾರೆ. ಸಂಜನಾ ಅಂತಲೂ ಹೇಳಲ್ಲ ಅವರು. ಅವ್ರು ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಯಾರಾದರೂ ಅವ್ರ ಅಕ್ಕಪಕ್ಕದಲ್ಲಿದ್ದರೆ. ಟೆಕ್ನಿಷಿಯನ್ಸ್ಗೂ ಅಷ್ಟೇ ಲವ್ವಿಂದ ಮಾತಾಡ್ತಾರೆ, ಒಂದು ಲೈಟ್ ಮ್ಯಾನ್ಗೂ ಅಷ್ಟು ಪ್ರೀತಿಯಿಂದ ಮಾತಾಡ್ತಾರೆ. ಪ್ರತಿಯೊಬ್ಬರು, ಯಾರು ಹಿರಿಯರು ಕಿರಿಯರು ಏನೂ ಭೇದ ಭಾವ ಮಾಡದೆ ಅಷ್ಟು ಪ್ರೀತಿಯಿಂದ ಮಾತಾಡ್ತಾರೆ, ಅಷ್ಟು ಜೆಂಟಲ್ಮೆನ್ ಪರ್ಸನ್ ಅವರು. ಸೊ ಅವ್ರ ಬಗ್ಗೆ ನನಗೆ ಇಷ್ಟೆಲ್ಲ ಕಂಡು ಬರ್ತಾ ಇದೆಯಲ್ಲ, ಇದು ನೋಡಿಬಿಟ್ಟು ನನಗೆ ನಿಜಕ್ಕೂ ಕಿವಿನಲ್ಲೂ ಒಂದು ರೀತಿ ರಕ್ತ ಬರ್ತಾ ಇದೆ, ಕಣ್ಣಲ್ಲೂ ಒಂದು ರೀತಿ ರಕ್ತ ಬರ್ತಾ ಇದೆ. ದಟ್ ಅವರಷ್ಟು ಕೆಟ್ಟವ್ರು ಅಲ್ವೇ ಅಲ್ಲ. ಯಾರಾದರೂ ಮಂಚ ಜಾರ್ ಬಿದ್ದರೆ ಅವ್ರ ಮೇಲೆ 1,000+ ಜನ ಕಲ್ಲು ಬಂದು ಹೊಡಿಲಿಕ್ಕೆ ರೆಡಿ ಇರ್ತಾರಂತ ಹೇಳ್ತಾರಲ್ಲ, ಅದೇ ನಡೀತಾ ಇರೋದು ಈಗ. ಅವನ್ನ ಮ್ಯಾನೇಜ್ ಮಾಡ್ತಾ ನಾವು ಐ ಆಮ್ ರೆಡಿ ಟು ಗೋ ಬ್ಯಾಕ್ ಟು ವರ್ಕ್ ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ಇಷ್ಟು ದಿನ ನನಗೆ ಎಲ್ಲೋ ಒಂದು ಕಡೆ ನಾನು ಶೂಟು ಮಾಡ್ತಾಯಿದ್ರೆ ಬೇಕಾಗಿದೆಯಾ ಶೂಟು, ಮಗು ಇಷ್ಟು ಚಿಕ್ಕದು ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ಈಗ ಒಂದು ಸ್ವಲ್ಪ ಮಾತಾಡ್ತಾ ಇದ್ದಾನೆ, ಅವನಿಗೇನು ಬೇಕು ಅಂತ ಬಾಯಿ ಬಿಟ್ಟು ಕೇಳ್ಬೋದು ಅವನು.